ಒಂದು ವೆಜ್ ನೂಡಲ್ಸ್ ಕೊಡ್ರಿ, ನಂಗೊಂದು ಹಕ್ಕ ನೂಡಲ್ಸ್ ಕೊಡ್ರಿ ಅಂತಂದ್ರೆ ಅವ್ರಿಗೇನೂ ಅರ್ಥ ಆಗೋಂಗಿಲ್ಲ, ನೀವು ಹಂಗೆ ಮಶ್ಕರಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಉಪವಾಸ ಬರ್ಬೇಕಾಕೈತಿ ನೀವು. ಆಮೇಲೆ ಈ ಕಲ್ಕತ್ತಾ ರೀಜನ್ದಾಗ ಒಂದ್ ಚೈನಾ ಕಮ್ಯುನಿಟಿ ಅಂತನ ಆತ. ಇವ್ರ 10 ಫ್ಯಾಮಿಲಿ ಆಗಿ ಬಂದಿದ್ದ ಕಡಿಗೆ 1995 ಆ ಟೈಮಿಗೆ ಇವ್ರದ 2000 ಫ್ಯಾಮಿಲಿ ಆಗ್ಬಿಟ್ಟಿತ್ತ ಇಲ್ಲೇ ಒಳಗ ಚೈನಾದವ್ರದ ಫುಲ್ ಅಂತ ಹೇಳಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ನಮ್ಮ ಯೂಟ್ಯೂಬ್ ಚಾನಲ್ ಹಾಪ್ ಅಂಡ್ ಹಾಕ್ ವಿತ್ ಎಕೆ. ಇವತ್ತೇನಪ್ಪ ಸ್ಪೆಷಾಲಿಟಿ ಅಂತಂದ್ರ ನೂಡಲ್ಸ್, ಕರೆಕ್ಟ್? ಈಗ ನಾವು ಎಲ್ಲಾ ಕಡೆ ಹೋಗಿ ಚೈನೀಸ್ ನೂಡಲ್ಸ್ ಅಂತ ಹೇಳಿ ತಿನ್ಕೋ ಕೂತಿರ್ತೀವಿ, ಬಟ್ ಈ ನೂಡಲ್ಸ್ ಎಲ್ಲಿಂದ ಬಂತ ಏನ್ ಬಂತ ಇವೆಲ್ಲ ಸ್ವಲ್ಪ ಹಿಸ್ಟ್ರಿ ತಿಳ್ಕೊಳ್ಳೋಣ ಅಂತ. ಬರೇ ತಿಂದ ಬಂದ ಕೂತ್ನೆ ಅಂತ ಹೇಳಿ ಮಾಡೋಕ್ಕಿಂತ ಸ್ವಲ್ಪ ನಾವು ತಿನ್ಬೇಕಾದ್ರೆ ಇದರದ ಹಿಸ್ಟ್ರಿ ಏನೈತಿ, ಎಲ್ಲಿಂದ ಬಂತ ಇವನ್ನೆಲ್ಲ ತಿಳ್ಕೊಳ್ಳೋಣ ಅಂತ. ಓಕೆ, ಸೊ ಈ ನೂಡಲ್ಸ್ ಅನ್ನೋದು ಏನದಲ್ಲ, ಇದ ಆಲ್ಮೋಸ್ಟ್ 200 BC ಅಂದ್ರೆ ಬಿಫೋರ್ ಕ್ರೈಸ್ಟ್ ಅವಾಗಿಂದ ಇದೆಲ್ಲ ಇತ್ತಂತ. ಕೆಲವೊಬ್ರು ಏನ್ ಹೇಳ್ತಾರ, ಫಸ್ಟ್ ಇದ ಚೈನಾದಾಗಿತ್ತು, ಆಮೇಲೆ ಇನ್ನು ಕೆಲವೊಬ್ರು ಏನಂತಾರ ಇದು ಇಟಾಲಿಯಿಂದ ಬಂದದ. ಬಟ್ ಏನ್ ಮಾಡ್ಯಾರ, ಅವ್ರವ್ರ ದೇಶ ಪ್ರಕಾರ ಅವ್ರಿಗೆ ಏನ್ ತಿಂದ ಅರ್ಗಿಸ್ಕೊಳಿಕ್ ಆಕೈತಿ ಅದನ್ನ ತಗೊಂಡ್ ಅವ್ರು ಮಾಡ್ಯಾರ. ಸೊ ಫಾರ್ ಎಕ್ಸಾಂಪಲ್, ಚೈನಾದವ್ರ ಗೋಧಿ ಹಿಟ್ಟ ಮೈದಾ ತಗೊಂಡ್ ಮಾಡಿದ್ರ, ಅದ ಇಟಲಿ ಕಡೆ ಹೋದ್ರ ಅಂತಂದ್ರ ಅವ್ರಿಗೆ ಏನ್ ಹಿಟ್ಟ ಅವ್ರಿಗೆ ಅರ್ಗಿಸ್ಕೊಳಿಕ್ ಆಕೈತಲ್ಲ ಅದನ್ನ ತಗೊಂಡ್ ಅವ್ರು ನೂಡಲ್ಸ್ ಮಾಡ್ಕೊಂಡ್ರ. ಹಂಗ್ ಮಾಡ್ಕೋತ್ ಮಾಡ್ಕೋತ್ ಮಾಡ್ಕೋತ ಒಂದೊಂದು ದೇಶ ತಂತಂದು ಮಾಡ್ಕೋತ್ ಹೋದ್ರು. ವರ್ಷ ಹಿಂದ ಒಂದ ಬುಟ್ಟ್ಯಾಗ ನಿಮ್ದ ನೂಡಲ್ಸ್ ಇದ್ದಿದ್ದ ನಮಗ ಸಿಕ್ಕಿತ್ತಂತ ಅವಾಗ. ಸೊ ಅದಕ್ಕ ಅವ್ರೇನಂತಾರ, ಚೈನಾ ಇಂದ ಒರಿಜಿನೇಟ್ ಆಗ್ಯದ ಅಂತ ಹೇಳಿ ಅವ್ರು ಅಂತಾರ. ಹೊರತಾಗಿ ಇದ್ ಕರೆನ ಅಲ್ಲಿಂದನ ಬಂದದೋ ಇಲ್ಲೋ ಅಂತ ಹೇಳಿ ನಮಗೇನ್ ಗೊತ್ತಿಲ್ಲ. ಬಟ್ ದ ಲಾಸ್ಟ್ ಸೀನ್ ಏನೈತೆ ಅಂತಂದ್ರ ನಮಗ ಚೈನಾ ಇಂದ ಬಂದದ ಅಂತದ. ಸೊ ಇದ 4000 ವರ್ಷ ಹಿಂದ ಅಲ್ಲಿಂದ ಮಾಡಿಕೊಂಡ, ಅಲ್ಲಿಂದ ಸಣ್ಣಾಗಿ ಇಂಡಿಯಾ ಬಂದ್ನೆ, ಎಲ್ಲ ಆ ಕಡೆ ಜಪಾನಿಗೆ ಹೋದ್ನೆ, ಹೋಗಿ ಅವ್ರವ್ರದ ಟೇಸ್ಟ್ ಪ್ರಕಾರ ಅವ್ರು ಅದನ್ನ ಚೇಂಜ್ ಮಾಡ್ಕೊಳಿಕತ್ತ. ಇದ್ರದ ಕತಿ ಮತ್ತೆ ಕಂಟಿನ್ಯೂ ಮಾಡೋಣ. ಫಸ್ಟ್ ನಮ್ಮ ಅಣ್ಣ ಪಾಪ್ ಮಾಡ್ಯಾರ, ಇದ್ ಫಸ್ಟ್ ಟೇಸ್ಟ್ ಮಾಡೋಣ ಅಂತ. ನನ್ನ ಬಾಯಿಗಂತೂ ನೀರು ಬರ್ಲಿಕ್ಕೆ ಎಲ್ಲ ವಿಷಯ ಐತಿ, ಇಲ್ಲ ಅಂತಂದ್ರ ಆರು ಬಿಡ್ತದೆ. ಫಸ್ಟ್ ಇದನ್ನ ಟೇಸ್ಟ್ ಮಾಡೋಣ, ಸ್ವಲ್ಪ ಕೆಚಪ್ದಾಗ ಹಾಕೊಂಡು ತಿಂತೀನಿ. ಇನ್ನೊಂದ್ ಸ್ವಲ್ಪ ಟೇಸ್ಟ್ ಮಾಡ್ತೀನಿ, ಅದ್ರ ಕರೆಕ್ಟ್ ಆಗಿ ಗೊತ್ತಾಗ್ತದೆ ಏನಂತ ಹೇಳಿ. ನೂಡಲ್ಸ್ ಎಲ್ಲ ಕರೆಕ್ಟ್ ಆಗಿ ಬೆಂದದ ನೋಡ್ರಿ, ಸಿಂಪಲ್ ಆಗಿ ಮಾಡೋದಿದೆ. ನಾವು ಹಿಂಗ ತೀರಾ ಹೊರಗೆ ಮಾಡೋಂಗ ಫ್ಯಾನ್ಸಿ ವೆಜಿಟೇಬಲ್ಸ್ ಹಾಕಿ ಅಂತವೇನು ಮಾಡಿಲ್ಲ. ಎಲ್ಲ ನಮ್ಮ ಮನೆಯಾಗಿರೋವ ಅವ ಕ್ಯಾಪ್ಸಿಕಮ್, ಅವ ಕ್ಯಾರೆಟ್, ಅವ ಕ್ಯಾಬೇಜ್ ಇವೆಲ್ಲ ಹಾಕಿ ಮಾಡಿದ್ದ. ಸೊ ಈಗ ನಾವೇನ್ ಮಾಡ್ಲಿಕ್ಕತ್ತಿಲ್ಲ, ಇವೆಲ್ಲ ನಾವು ಈಸಿಯಾಗಿ ಮನ್ಯಾಗ ಮಾಡ್ಬೋದು, ಕರೆಕ್ಟ್? ಆದ್ರೂ ಏನ ಹೇಳೋಣ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಬರೋಬರ ಆಗ್ತಿತ್ತು, ಬಟ್ ಓಕೆ ದಟ್ಸ್ ಫೈನ್. ಈ ಟೇಸ್ಟ್ ಹೆಂಗದ ಅಂತಂದ್ರ, ನೀವ್ಯಾರು ಬೆಳಗಾವ್ ಕಡೆ ಹೋಗಿದ್ರ ಅರೌಂಡ್ 10 ವರ್ಷ ಹಿಂದ ಭಾಗ್ಯನಗರದಾಗ ಒಂದ್ ಚೈನೀಸ್ ಸಣ್ಣ ಪೆಟ್ಟಿ ಅಂಗಡಿ ಟೈಪ್ ಇತ್ತದ, ಅಲ್ಲಿ ಹಿಂಗ ಕೊಡ್ತಿದ್ದ ಲಿಟ್ರಲಿ ಹೋಮ್ ಮೇಡ್ ನೂಡಲ್ಸ್ ಗತೆನ ಇರ್ತಿತ್ತ. ನನಗೆ ಯಾಕೋದ ಆಲ್ಮೋಸ್ಟ್ ಸೇಮ್ ಟೇಸ್ಟ್ ಬರತ್ತದ, ವಿಚ್ ಇಸ್ ಗುಡ್, ಐ ಲೈಕ್ ಇಟ್. ಸೊ ಈಗೇನ್ ಹೇಳಿಕತ್ತಿದ್ದೆ ಅಂತಂದ್ರೆ, ನಾನು ಈ ನೂಡಲ್ಸ್ ಅನ್ನೋದು ನಮಗೆ ಇಂಡಿಯಾಗ ಬಂತ ಹೆಂಗ, ನಮಗೆ ಹೆಂಗ ಇಷ್ಟು ಸೇರ್ಲಿಕ್ಕತ್ತ ಅಂತಂದ್ರ, ಅರೌಂಡ್ 1000 ವರ್ಷ ಹಿಂದ ಚೈನಾದವ್ರ ಒಂದು ಸ್ಮಾಲ್ ಟ್ರೂಪ್ ಆಫ್ ಚೈನಾ, ಅದರದ ಹೆಸರು ನನಗೂ ಎಕ್ಸ್ಪರ್ ಅಂತ ಇಲ್ಲೆಲ್ಲರ ಇದಾಗ ಕೊಡ್ತೀನಿ ಕೆಳಗ. ಸೊ ಇವ್ರೇನ್ ಮಾಡಿದ್ರ, ಇವ್ರ ಅಲ್ಲಿಂದ ಶಿಫ್ಟ್ ಆಗಿ ಬಂದ ಇಲ್ಲಿ ಕಲ್ಕತ್ತಾ ರೀಜನ್ದಾಗ, ಆಮೇಲೆ ಹಂಗ ಕೆಳಗ್ ಸಮುದ್ರ ಎಳ್ಕೊಂಡ್ ಬಂದು ಮದ್ರಾಸ್ ರೀಜನ್ದಾಗ. ಸೊ ಈ ರೀಜನ್ದಾಗೆಲ್ಲ ಇವರು ತಮ್ಮ ಕ್ಯಾಂಪ್ ಹಾಕೊಂಡ್ರ. ಹಾಕೊಂಡ್ಮೇಲೆ ಏನಾತ, ಪ್ರಾಮಿನೆಂಟ್ ಆಗಿ ಈ ಕಲ್ಕತ್ತಾ ರೀಜನ್ದಾಗ ಒಂದ ಚೈನಾ ಕಮ್ಯುನಿಟಿ ಅಂತನ ಆತ. ಓಕೆ, ಇದ ಏನ್ ಮಾಡ್ತಂತಂದ್ರೆ, ಹಿಂಗ ಮುಂದ್ ಬಂದ್ ಬರ್ಕೋತ್ ಬರ್ಕೋತ್ ಬರ್ಕೋತ 200 ವರ್ಷದಿಂದ ಹಿಂದೆಂದ ಎಲ್ಲ ಇವ್ರು ಸೆಟಲ್ ಆಗಿ ಚೈನಾ ಟೌನ್ ಅಂತ ಮಾಡ್ಕೊಂಡ್ ಬಿಟ್ಟಿದ್ರಿ ಇವ್ರು ಆಕ್ಚುಲಿ ನಿಮ್ದ ಕಲ್ಕತ್ತಾದಾಗ. ಓಕೆ, ಈಗ ಇವ್ರ 10 ಫ್ಯಾಮಿಲಿ ಆಗಿ ಬಂದಿದ್ದ ಕಡಿಗೆ 1995 ಆ ಟೈಮಿಗೆ ಇವ್ರದ 2000 ಫ್ಯಾಮಿಲಿ ಆಗ್ಬಿಟ್ಟಿತ್ತ ಇಲ್ಲೇ ಒಳಗ ಚೈನಾದವ್ರದ ಫುಲ್ ಅಂತ ಹೇಳಿ.
ಈಗ ಹಿಂಗಾಗಿದ್ದಕ್ಕ ಗೌರ್ಮೆಂಟ್ ಸುಪ್ರೀಂ ಕೋರ್ಟ್ ಏನ್ ಮಾಡ್ತಂತಂದ್ರೆ, ಇಂಡಿಯಾ ಸುಪ್ರೀಂ ಕೋರ್ಟ್ ಏನ್ ಮಾಡ್ತಂತಂದ್ರ, ನೋಡ್ರಪ್ಪ ನಾವು ಕ್ಯಾಂಪ್ ಸ್ವಲ್ಪ ಜನಕ್ಕೆ ಹಾಕ್ಬೋದು ಹೊರತಾಗಿ 2,000 ಫ್ಯಾಮಿಲಿ ಹಾಕ್ಲಿಕ್ಕೆ ಆಗೋಂಗಿಲ್ಲ, ನೀವು ಸ್ವಲ್ಪ ನಿಮ್ ಬೇರೆ ವ್ಯವಸ್ಥೆ ಮಾಡ್ಕೋರಿ ಅಂತಂದ ಆದಾಗ ಇವ್ರೇನ್ ಮಾಡಿದ್ರೆ ಇವ್ರು ವಾಪಸ್ ಹೋಗ್ಬಿಟ್ರ. ಸೊ ಇವ್ರು 1995 ತನಕ ಇವ್ರದೇನ್ ಚೈನಾದ ಒಂದ್ ಕಮ್ಯುನಿಟಿ ಟೈಪ್ ಇತ್ತು ಕಲ್ಕತ್ತಾದಾಗ, ಅದ್ ಫುಲ್ ಏರಿಯಾನ ಅವ್ರದಿತ್ತು, ಅದ ಆಮೇಲೆ ಹೋಗ್ಬಿಡ್ತ. ಸೊ ಇವ್ರ ಏನ್ ಮಾಡಿದ್ರ, ಆಮೇಲೆ ಕೆಲವೊಬ್ರು ಜನ ಹೊರಗ್ ಬಂದ ಇವ್ರ ಆ ನೂಡಲ್ಸ್ ಅಂದ್ರೆ ನಾವು ಕಲ್ಕೊಂಡ್ ಬಂದಿದ್ರಲ್ಲ ಇದನ್ನ ಫಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರ 200 ವರ್ಷದಿಂದನ. ಬಟ್ ಇವ್ರು ಹಿಂಗ್ ಒಣ ಒಣ ಕೊಡ್ತಿದ್ರಲ್ಲ ಅದು ನಮ್ ಜನಕ್ಕ ಸೇರಿ ಬರ್ಲಿಲ್ಲ. ನಮಗ್ ಹೆಂಗ ಅಂತಂದ್ರ ಒಗ್ಗರಣಿ ಹಾಕಿ ಅದ್ರಾಗ ಒಂದಿಷ್ಟು ಕರ್ಬೇ ಹೋಗೋದು, ಆಮೇಲೆ ಅದ್ರಾಗ ಜೀರ್ಗಿ ಸ್ವಲ್ಪ ಶೇಂಗಾ ಹೋಗೋದು, ಮ್ಯಾಲ್ ಸ್ವಲ್ಪ ಕೊತ್ತಂಬರಿ ಹರದ್ ಹಾಕಿದ್ರನ ಅದ್ ನಮಗ್ ಒಂದ್ ಡಿಶ್, ಅದ್ ನಮಗೊಂದ್ ಸ್ವಲ್ಪ ಟೇಸ್ಟ್ ಬರ್ತೈತಿ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂತಂದ್ರ ಅವ್ರು ಒಣ ಒಣ ತಿಂತಿದ್ರಿ ನೂಡಲ್ಸ್. ಸೊ ಅದಕ್ಕ ಇವ್ರು ಏನ್ ಸ್ಟಾರ್ಟ್ ಮಾಡಿದ್ರ ಅಂದ್ರ, ಆಮೇಲೆ ಇದಕ್ ಸ್ವಲ್ಪ ಇಂಡಿಯನ್ ಟೇಸ್ಟ್ ಕೊಡ್ಲಿಕ್ಕೆ ಚಾಲೂ ಮಾಡಿದ್ರ, ಇವು ಕಲರ್ ಚೇಂಜ್ ಆಗ್ಲಿಕ್ಕತ್ವ. ಆಮೇಲೆ ಈಗ ನಾವೇನ್ ತಿಂತೀವಲ್ಲ ಹೋಗಿ ಅದು ಹಕ್ಕ ನೂಡಲ್ಸ್. ಆಕ್ಚುಲಿ ಹಕ್ಕ ನೂಡಲ್ಸ್ ಅಂದ್ರೆ ಏನಂತಂದ್ರೆ, ಏ ಮತ್ ನಮ್ ಕಡೆಯಿಂದ ಹಕ್ಕ ಅಲ್ಪ ಹಕ್ಕ ನೂಡಲ್ಸ್. ಓಕೆ, ಸೊ ಹಕ್ಕ ನೂಡಲ್ಸ್ ಅಂದ್ರೆ ಏನ್ ಮಾಡ್ತಾರ ಅಂತಂದ್ರೆ, ಬೇಸಿಕಲಿ ನಿಮ್ದ ಅವ್ರೇನ್ ಮಾಡೋ ನೂಡಲ್ಸ್ಗೆ ಸ್ವಲ್ಪ ಇಂಡಿಯನ್ ಟಚ್ ಕೊಡ್ತಾರ. ಅಂದ್ರೆ ಏನ ಸಣ್ಣ ಒಗ್ಗರಣೆ ಹಾಕಿ ಅದ್ರಾಗ ಚಲೋತ್ನಾಗ ಪಲ್ಯ ಹಾಕಿ ಹಿಂಗ ಮಾಡಿ ಅದನ್ನ ಬೇಯಿಸಿ ತಿನ್ಲಿಕ್ ಕೊಡ್ತಾರ ನಮಗ. ಯಾಕಂದ್ರೆ ಹಸಿ ಹಸಿದೆ ತಿನ್ಲಿಕ್ ಬರೋಂಗಿಲ್ಲ ನಮ್ಗೇನಿದ್ರು, ಬಕ್ರಿ ಜೊತೆ ಸೌತಿಕಾಯಿ ತಿನ್ಲಿಕ್ಕೆ ಅಷ್ಟ ಹಸಿ ಬರ್ತದ ಹೊರತಾಗಿ ಬೇರೆ ಏನ ನಮ್ಗೆ ಹಿಂಗ ಹಿಂಗ ದಿಶದಾಗ ಹಸಿ ತಿನ್ಲಿಕ್ ಬರೋಂಗಿಲ್ಲ. ಸೊ ಅದಕ್ಕ ಇದನ್ನ ಚೇಂಜ್ ಮಾಡಿ ಹಕ್ಕ ನೂಡಲ್ಸ್ ಅಂತ ಹೇಳಿ ಮಾಡಿ ಅದ ಪ್ರಾಮಿನೆಂಟ್ ಆಗಿ ಆಮೇಲೆ ಎಲ್ಲಾ ಕಡೆಯಿಂದ ಫ್ಲರಿಶ್ ಆಗ್ಲಿಕ್ಕೆ ಚಾಲೂ ಆಗ್ತದೆ. ಹಿಂಗ್ ಮಾಡ್ಕೋತ್ ಮಾಡ್ಕೋತ್ ಮಾಡ್ಕೋತ ಈಗ ನಾವ ಎಲ್ಲಿ ಹೋದ್ರು ಚೈನಾ ಚೈನೀಸ್ ಡಿಶ್ ಅಂತ ಆಗ್ಲಿ, ಒಂದು ನೂಡಲ್ಸ್ ಇಲ್ಲ ಗೋಬಿ ಅಂತ ಆಗ್ಲಿ, ಇವೆಲ್ಲ ಎವಾಲ್ಡ್ ಚೈನೀಸ್ ಡಿಶ್ ಹೊರತಾಗಿ ಇವ್ ಆಕ್ಚುಲಿ ಚೈನಾ ಮಾಡೋ ಚೈನಾದಾಗ ಮಾಡೋ ಡಿಶ್ ಅಲ್ಲ. ಕರೆಕ್ಟಾ? ಸೊ ಮತ್ತ ದೋಸ್ತ್ರ, ಈಗ ಇಲ್ಲಿ ಹೋಗಿ ಚೈನೀಸ್ ರೆಸ್ಟೋರೆಂಟ್ದಾಗ ಹೋಗಿ ತಿಂದಂಗ ನಮ್ಗೇನು ನೂಡಲ್ಸ್ ಗೋಬಿ ಇಂಥವೆಲ್ಲ ತಿಂತೀವಲ್ಲ, ಹಂಗ ಅಪ್ಪಿ ತಪ್ಪಿ ನಾವ್ ಯಾರು ಚೈನಾಗ ಹೋದ್ವಿ ಅಂತಂದ್ರೆ ಅಲ್ಲಿ ಹೋಗಿ ಮತ್ ನಂಗೆ ಒಂದ್ ಪ್ಲೇಟ್ ನೂಡಲ್ಸ್ ಕೊಡ್ರಿ, ಒಂದ್ ಪ್ಲೇಟ್ ಗೋಬಿ ಕೊಡ್ರಿ ಇಂಥವೆಲ್ಲ ಕೇಳ್ಬೇಡ್ರಿ ಮತ್ತೆ. ಯಾಕಂತಂದ್ರ ಈಗ ನಾವ್ ಹೆಂಗ ಚಿತ್ರಾನ್ನ ಮಾಡ್ಲಿ ಅನ್ನ ಮಾಡಿ ಸಪ್ರೇಟ್ ಆಗಿ ಇಟ್ಬಿಡ್ತೀವಿ ನೋಡ್ರಿ, ಅದ್ರಾಗ ಏನ್ ಒಗ್ಗರಣೆ ಹಾಕ್ತಿವ ಅದ ಆಗ್ತದ್ಲ, ಹಂಗ ಅಲ್ಲೇ ನೂಡಲ್ಸ್. ಸೊ ನೂಡಲ್ಸ್ ಅನ್ನ ನೀರಾಗ ಹಾಕಿ ಕುದಿಸಿ ಆ ನೂಡಲ್ಸ್ ಬೇಯಿಸಿ ಇಟ್ಬಿಡ್ತಾರ ಸೈಡಿಗೆ, ಹೌದಾ? ಆಮೇಲೆ ನಿಮಗೆ ಏನೇನು ಅದಕ್ಕೆ ಸಾಸ್ ಬೇಕ, ಏನೇನು ಸಾಸೇಜಸ್ ಬೇಕ, ವೆಜ್ ನಾನ್ ವೆಜ್, ಆಮೇಲೆ ಎಂತ ನಿಮ್ಗೆ ಬೇಸಿಕಲಿ ನಾವು ಹೆಂಗೆ ಒಗ್ಗರಣೆ ಅಂತೀವಲ್ಲ, ಆಮೇಲೆ ಹಂಗೆ ಆ ಸಾಸೇಜಸ್ ಹಾಕಿ ನಿಮ್ಗೆ ಕಲಿಸ್ಕೊಡ್ತಾರೆ. ಅದ್ರ ಬದಲು ನೀವು ಅಲ್ಲಿ ಹೋಗಿ ನನಗೊಂದು ವೆಜ್ ನೂಡಲ್ಸ್ ಕೊಡ್ರಿ, ನನಗೊಂದು ಹಕ್ಕ ನೂಡಲ್ಸ್ ಕೊಡ್ರಿ ಅಂತಂದ್ರೆ ಅವ್ರಿಗೇನು ಅರ್ಥ ಆಗೋಂಗಿಲ್ಲ, ನೀವು ಹಂಗೆ ಮಶ್ಕರಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಉಪವಾಸ ಬರ್ಬೇಕಾಕೈತಿ ನೀವು. ಆಮೇಲೆ ಅಲ್ಲಿ ಹೋಗಿ ನಿಮ್ಗೆ ಹೆಂಗೆ ಬೇಕ ಹಂಗೆ ನೀವು ಅದನ್ನ ನಿಮ್ಗೆ ಬೇಕಾಗಿ ಸ್ಟೈಲ್ದಾಗ ನಿಮ್ಗೆ ಬೇಕಾಗಿ ಟೇಸ್ಟ್ದಾಗ ಮಾಡ್ಸ್ಕೊಂಡು ತಿಂದು ಬರ್ರಿ. ಅಲ್ಲಿ ಹೋಗಿ ಗೋಬಿ ಗಿಬಿ ಕೇಳ್ಬೇಡ್ರ ಮತ್ತೆ ಈಗ ಹೇಳಿಕತ್ತೀನಿ, ಮತ್ತೆ ಆಮೇಲೆ ನನ್ನ ಹೆಸರೆಲ್ಲ ಕೆಡಿಸ್ಕಿದ್ದೀರಿ ಚೈನಾದಾಗ. ಸೊ ಹಿಂಗಾಗಿ ಇದ ಸ್ಮಾಲ್ ಒಂದು ನೂಡಲ್ಸ್ ಕತಿ ಐತಿ. ಈಗ ಸದ್ಯಕ್ಕಂತೂ ನಾ ಇದನ್ನ ತಿಂತೀನಿ, ಇದಂತೂ ಈಗ ಆರ್ಲಿಕ್ಕತ್ತದ. ಇದರದ್ದು ಮೇಕಿಂಗ್ ಹೆಂಗದ, ಹೆಂಗ್ ಮಾಡ್ಯಾರ ನಮ್ಮ ಅಣ್ಣ ಅಂತ ಹೇಳಿ ನೋಡ್ಬೇಕಂತಂದ್ರ ಇನ್ 2 ನಿಮಿಷದಾಗ ನಿಮಗ್ ಫುಲ್ ನೂಡಲ್ಸ್ ಹೆಂಗ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಕಮ್ಮಿದ್ನಿ ತಡಿ, ಇರೋ ತಿಂದು ಹೋಗ್ತೀನಿ, ಹಂಗಾಗಿ ಮಾಡ್ತೀರಿ, ಒಂದ್ 2 ನಿಮಿಷ ತಡ್ರಿ ನೀವು. ಅನಂತವ್ರಿ, ನಿಮ್ಗೆ ನೂಡಲ್ಸ್ ಮಾಡ್ತಾ ಏನ್ ಅನಿಸ್ತಾ ಇದೆ?
ಸರ್ ತುಂಬಾ ಖುಷಿ ಆಗ್ತಾ ಇದೆ, ಇದೆ ಒಂದ್ 15 ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್. ಒಳ್ಳೆ ನಮ್ಗೆ ಹೊಟ್ಟೆಗೆ ಎಲ್ಲ ಇದು ಕೊಟ್ಟಿದೆ ಸರ್, ನೂಡಲ್ಸ್ ಮಾಡ್ಕೊಂಡು ನಾವು ಜೀವನ ಮಾಡ್ತೀವಿ ಸರ್. ಡೈಲಿ ಒಂದು 4 ಗಂಟೆಗೆ ಶುರು ಮಾಡ್ಕೊಂತೀನಿ ಸರ್, ಒಂದು 11 ಗಂಟೆಗೆ ಹೋಗ್ಬಿಡ್ತೀವಿ ಸರ್ ಮನೆಗೆ. ಹೌದಾ, ಒಂದ್ ದಿನಕ್ಕೆ ಎಷ್ಟು ವ್ಯಾಪಾರ ಆಗುತ್ತೆ ನಿಮ್ಗೆ ಸರ್? ಆಗುತ್ತೆ ಸರ್, ಒಂದು ಸೀಸನ್ ಇದ್ದಾಗ ಕೆಲವೊಮ್ಮೆ ವೀಕೆಂಡ್ ಇದ್ದಾಗ ಸ್ಯಾಟರ್ಡೆ ಸಂಡೆ ಏನಾಗುತ್ತೆ ಸರ್, ಅವಾಗ ಗಿರಾಕಿ ಜಾಸ್ತಿ ಬರ್ತಾರೆ ಸರ್. ಅವಾಗ ಏನೇನಂದ್ರೂ ಒಂದು ಆಗುತ್ತೆ ಸರ್, ಒಂದು 50-60 ಪ್ಲೇಟ್ ಹೋಗುತ್ತೆ ಸರ್ ದಿನಕ್ಕೆ. ಹೌದಾ, ಮತ್ತೆ ಈ ಕೊರೋನಾ ಟೈಮ್ ಅಲ್ವಾ, ಹೆಂಗ್ ಮಾಡ್ತಿದ್ದೀರಾ ಮತ್ತೆ? ಏನ್ ಮಾಡೋದು ಸರ್, ಇವಾಗ ಸ್ವಲ್ಪ ಸಮಸ್ಯೆ. ಇವಾಗ ಸ್ವಿಗ್ಗಿ ಎಲ್ಲ ಬಂದು ನಮ್ಗೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಸರ್, ಜೊಮ್ಯಾಟೊ ಸ್ವಿಗ್ಗಿ ಎಲ್ಲ ಬಂದು ಪಾಪ ತಗೊಂಡು ಹೋಗ್ತಾರೆ. ದಿನಕ್ಕೆ ಒಂದು 10 ಪ್ಲೇಟ್ ಆದ್ರೂ ಹೋಗುತ್ತೆ ಸರ್. ಅಂದ್ರೆ ಜೀವನಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ ಅಂತಿದ್ದೀರಾ?